ಮಳೆಗಾಲ ಬಂತು ಅಂದ ತಕ್ಷಣ ಎಲ್ಲರಿಗೂ ಕಾಮನ್ ಆಗಿ ಬರುವಂಥ ಕಾಯಿಲೆ ಅಂದರೆ ಕೆಮ್ಮು, ನೆಗಡಿ, ಜ್ವರ. ಇವತ್ತೊಂದು ಮನೆಮದ್ದು ನೋಡೋಣ. ದೊಡ್ಡಪತ್ರೆ ಎಲೆ, ಇದು ಕಫನಾಶಕ ಅಂದರೆ ಕಫನ ಕಮ್ಮಿ ಮಾಡುತ್ತೆ. ತುಳಸಿ ಎಲೆ, ಇದು ಕೆಮ್ಮು ಮತ್ತು ನೆಗಡಿನ ಕಮ್ಮಿ ಮಾಡುತ್ತೆ, ಹಾಗೆ ಇಮ್ಯುನಿಟಿನ ಇನ್ಕ್ರೀಸ್ ಮಾಡುತ್ತೆ. ತುಂಬೆ ಎಲೆ, ಹಾಗೆ ತುಂಬೆ ಹೂವನ್ನು ತಗೋಬೇಕು. ಇದು ಪದೇ ಪದೇ ಬರೋ ಜ್ವರನ ಕಮ್ಮಿ ಮಾಡ್ತಾ ಹೋಗುತ್ತೆ. ಈ ಎಲ್ಲ ಎಲೆಗಳು ಹೂವನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಮಣ್ಣಿಲ್ದಲೇ ಇರೋಗೆ ವಾಶ್ ಮಾಡಿಬಿಟ್ಟು ಕಲ್ಲಲ್ಲಿ ಎಲ್ಲದನ್ನು ಹಾಕಿ ಚೆನ್ನಾಗಿ ಜಜ್ಜಿ ರಸ ತೆಗಿಬೇಕು. ಯಾವುದೇ ಕಾರಣಕ್ಕೂ ನೀರನ್ನ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಈ ಎಲೆಯಲ್ಲೇ ಬೇಕಾದಷ್ಟು ರಸ ಇರುತ್ತೆ. ಅದನ್ನು ತೆಗೆದು ಆ ರಸಗಳನ್ನ ತಗೊಂಡು ಅದಕ್ಕೆ ಈಕ್ವಲ್ ಕ್ವಾಂಟಿಟಿ ಜೇನುತುಪ್ಪ ಮಿಕ್ಸ್ ಮಾಡಿ ಬೆಳಿಗ್ಗೆ ಸಂಜೆ ಹಾಗೆ 3 ದಿನ ಕೊಟ್ಟರೆ ಏನು ಕಫ ಇದ್ದರೂ, ಕೆಮ್ಮಿದ್ರೂ, ಜ್ವರ ಇದ್ರೂ ಕಮ್ಮಿ ಆಗ್ತಾ ಬರುತ್ತೆ. ಸ್ಪೆಷಲಿ ಮಕ್ಕಳಿಗೆ ತುಂಬ ಒಳ್ಳೆಯ ಔಷಧಿ ಇದು. ದೊಡ್ಡವರಾದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೋಬೇಕಾಗತ್ತೆ.